ಸಹೋದರ ದಿನಕರ್ ಬಗ್ಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹೇಳಿದ್ದೇನು. ದರ್ಶನ್ ಸಹೋದರ ದಿನಕರ್ ತೂಗುದೀಪ್ ಚಕ್ರವರ್ತಿ ಚಿತ್ರದ ಮೂಲಕ ಇದೇ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದು ಬೆಳ್ಳಿತೆರೆಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಈಗಾಗಲೇ ದಿನಕರ್ ಅವರ ಫಸ್ಟ್ ಲುಕ್ ಪೋಸ್ಟರ್ಗಳು ಚಿತ್ರರಂಗದಲ್ಲಿ ಹೊಸ ಭರವಸೆ ಮೂಡಿಸಿದೆ. ಕಡಕ್ ಸ್ಟೈಲ್ನಲ್ಲಿ ದಿನಕರ್ ಎಂಟ್ರಿ ಆಗ್ತಿದ್ದು ಕನ್ನಡಕ್ಕೊಬ್ಬ ಖಳನಾಯಕ ಸಿಕ್ಕ ಎಂಬ ಆಶಯ ಹುಟ್ಟಿಕೊಂಡಿದೆ. ಚೊಚ್ಚಲ ಚಿತ್ರದಲ್ಲಿಯೇ ಅಣ್ಣನ ಸಿನಿಮಾದಲ್ಲಿ ಅಭಿನಯಿಸಿರುವುದು ಮತ್ತೊಂದು ವಿಶೇಷ. ಹಾಗಿದ್ರೆ ಸಹೋದರನ ಅಭಿನಯದ ಬಗ್ಗೆ ದಾಸ ಏನ್ ಹೇಳ್ತಾರೆ ಅಂತ ಹೇಳ್ಬಿಡ್ತೀವಿ ಕೇಳಿ. ನಮ್ಮಲ್ಲಿ ವಿಲನ್ಗಳು ತುಂಬಾ ಕಮ್ಮಿ ಇದ್ದಾರೆ. ಇಂಡಸ್ಟ್ರಿಗೆ ವಿಲನ್ ಬರ್ತಾರೆ ಅಂದ್ರೆ ಅದಕ್ಕಿಂತ ಮತ್ತೇನ್ ಬೇಕು? ನಾನು ಅವನಿಗೆ ಹೇಳ್ತಿದ್ದೀನಿ, ಇದೊಂದೇ ಅಲ್ಲ, ಮೇನ್ ಸ್ಟ್ರೀಮ್ ಇದೆ, ಅದ್ರ ಕಡೆಗೂ ಗಮನ ಹರಿಸು ಅಂತ. ದಿನಕರ್ಗೆ ಪ್ರತಿಯೊಬ್ರು ಇನ್ಪುಟ್ ಕೊಟ್ಟಿದ್ದಾರೆ, ಅದು ಚೆನ್ನಾಗಿರುತ್ತೆ, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಯಾರೇ ಹೇಳಿದ್ರು ಅದನ್ನ ತಗೊಳ್ತಿದ್ದೆ. ಮುಂದಿನ ಸಿನಿಮಾಗಳ ಬಗ್ಗೆ ನನಗೆ ಗೊತ್ತಿಲ್ಲ, ಅದನ್ನ ದಿನಕರ್ಗೆ ಬಿಟ್ಟಿದ್ದು ಅಂದ್ರು ದರ್ಶನ್. ಅಂದ್ಹಾಗೆ ದಿನಕರ್ ತೂಗುದೀಪ್ ಇದೇ ಮೊದಲ ಬಾರಿಗೆ ಚಿತ್ರವೊಂದರಲ್ಲಿ ನಟಿಸಿದ್ದಾರೆ. ಚೊಚ್ಚಲ ಚಿತ್ರದಲ್ಲಿಯೇ ವಿಲನ್ ಆಗಿ ಬಣ್ಣ ಹಚ್ಚಿರುವ ದಿನಕರ್ ದರ್ಶನ್ ಎದುರು ಅಬ್ಬರಿಸಲಿದ್ದಾರೆ. ಏಪ್ರಿಲ್ 14ರಂದು ಸಿನಿಮಾ ಬಿಡುಗಡೆಯಾಗುತ್ತಿದ್ದು ತೆರೆ ಮೇಲೆ ತೂಗುದೀಪ್ ಸಹೋದರ ಜುಗಲ್ಬಂದಿ ಕುತೂಹಲ ಮೂಡಿಸಿದೆ. ಚಕ್ರವರ್ತಿ ಇದೇ ತಿಂಗಳು 14ರಂದು ರಿಲೀಸ್ ಆಗ್ತಾ ಇದ್ದು ದಿನಕರ್ ಅವರು ವಿಲನ್ ಶೂಟ್ನಲ್ಲಿ ಕಾಣಿಸಿಕೊಂಡಿರೋ ಪೋಸ್ಟರ್ಗಳು ಈಗಾಗಲೇ ಸಿಕ್ಕಾಪಟ್ಟೆ ಕ್ರೇಸ್ ಹುಟ್ಟಾಕಿದೆ. ಇನ್ನು ದರ್ಶನ್ ಮತ್ತವರ ಸಹೋದರ ದಿನಕರ್ ಅವರ ಕಾಂಬಿನೇಷನ್ ಹೇಗಿದೆ ಅಂತ ನೋಡಬೇಕು ಅಂದರೆ ವಾಚ್ ಮಾಡ್ತಾರೆ ಫಿಲ್ಮಿಬೀಟ್ ಕನ್ನಡ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಫಿಲ್ಮಿಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ. ಸದ್ಯಕ್ಕೆ ಸುದ್ದಿ ಕೊಟ್ಟಿದ್ದು ನಾನು ನಿಮ್ಮ ಶ್ರುತಿ ಪಾಟೀಲ್. ಹಾಯ್, ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.